ಇತ್ತೀಚಿನ ದಿನಗಳಲ್ಲಿ ಸ್ಟಾರ್ ವಾರ್ಗಳಿಗೆ ಸ್ಟಾರ್ಗಳ ಚಿತ್ರ ನೇರವಾಗಿ ಬಲಿಯಾಗ್ತಿದೆ. ಇದಕ್ಕೆ ತಾಜಾ ಉದಾಹರಣೆ ಎಂದರೆ ಕಿಚ್ಚ ಮತ್ತು ದಚ್ಚು. ಒಂದು ಕಾಲದ ಕುಚುಕು ಗೆಳೆಯರಂತಿದ್ದ ದರ್ಶನ್ ಮತ್ತು ಸುದೀಪ್ ಇದೀಗ ಬದ್ಧ ವೈರಿಗಳಂತಾಗಿದ್ದಾರೆ. ಇವರೇ ಹೀಗಿರುವಾಗ ಇವರ ಅಭಿಮಾನಿಗಳು ಕೂಡ ತಮ್ಮ ತಮ್ಮ ಸ್ಟಾರ್ನ ಪರವಾಗಿ ತೊಡೆತಟ್ಟಿ ನಿಂತಿದ್ದಾರೆ. ಇವರ ಗುದ್ದಾಟದಿಂದಾಗಿ ನಿರ್ಮಾಪಕರು ಫುಲ್ ಕಂಗಾಲಾಗಿದ್ದಾರೆ. ಡಿಸೆಂಬರ್ 12 ಪ್ರಪಂಚದಾದ್ಯಂತ ತೆರೆ ಕಂಡ ಒಡೆಯನಿಗೆ ಪೈರಸಿಯ ಕಾಟ ಎದುರಾಗಿದೆ. ಈ ಬಗ್ಗೆ ದರ್ಶನ್ ಫ್ಯಾನ್ಗಳು ನೇರವಾಗಿ ಸುದೀಪ್ ಅಭಿಮಾನಿಗಳ ವಿರುದ್ಧ ಸಮರ ಸಾರಿದ್ದಾರೆ. ಅಷ್ಟೇ ಅಲ್ಲದೆ ಕಿಚ್ಚ ಫ್ಯಾನ್ಸ್ಗಳಿಗೆ ಸವಾಲಾಕಿದ್ದು ಇದು ಸ್ಯಾಂಡಲ್ವುಡ್ನಲ್ಲಿ ಬೆಂಕಿ ಬಿರುಗಾಳಿ ಏಳುವಂತೆ ಮಾಡಿದೆ. ಫೈರಸಿಯಾನ್ ಒಡೆಯ ಬೈ ಸುದೀಪ್ ಫ್ಯಾನ್ಸ್ ನಾಮರ್ದ ಅಭಿಮಾನಿಗಳ ಚಿಲ್ಲರೆ ಕೆಲಸ. ನಮ್ಮ ಸಿನಿಮಾನ ಗೆಲ್ಲಿಸೋದು ನಮಗೆ ಗೊತ್ತು, ಬಳೆಗಾರನ ಅಭಿಮಾನಿಗಳೇ ತಾಕತ್ತಿದ್ರೆ ಕಟ್ಟಿ ಹಾಕಿ ಎಂದು ಸುದೀಪ್ ಅಭಿಮಾನಿಗಳಿಗೆ ಡಿಫೆನ್ಸ್ ಸವಾಲ್ ಹಾಕಿದ್ದಾರೆ. ಈ ಹಿಂದೆ ಸುದೀಪ್ ಅಭಿನಯದ ಪೈಲ್ವಾನ್ ತೆರೆ ಕಂಡಾಗ ಚಿತ್ರ ಪೈರಸಿಯಾಗಿದೆ ಎಂದು ದೂರು ನೀಡಲಾಗಿತ್ತು. ಹೀಗಾಗಿ ಪೈಲ್ವಾನ್ ಚಿತ್ರದ ಪೈರಸಿಯನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಶೇರ್ ಮಾಡಿದ್ದ ದರ್ಶನ್ ಅಭಿಮಾನಿಯನ್ನು ಬಂಧಿಸಿ ಈತನೇ ಪೈರಸಿ ಮಾಡಿದ್ದ ಎಂದು ಹೇಳಲಾಗಿತ್ತು. ಅಷ್ಟೇ ಅಲ್ಲದೆ ಇದಕ್ಕೆ ದರ್ಶನ್ ಅಭಿಮಾನಿಗಳೇ ಹೊಣೆ ಎಂದು ದೊಡ್ಡ ಸುದ್ದಿಯೇ ಮಾಡಲಾಗಿತ್ತು. ಆದರೆ ಇದಕ್ಕೂ ಮುನ್ನ ತೆರೆ ಕಂಡ ಡಿ ಬಾಸ್ ಅಭಿನಯದ ಕುರುಕ್ಷೇತ್ರ ಮತ್ತು ಯಜಮಾನ ಪೈರಸಿಯಾಗಿತ್ತು. ಇದನ್ನು ಸುದೀಪ್ ಅಭಿಮಾನಿಗಳು ಶೇರ್ ಮಾಡಿದ್ರು. ಆದರೆ ಈ ಬಗ್ಗೆ ಡಿ ಬಾಸ್ ಅಭಿಮಾನಿಗಳಾಗ್ಲಿ ಅಥವಾ ಚಿತ್ರತಂಡವಾಗ್ಲಿ ಕಂಪ್ಲೇಂಟ್ ಕೊಟ್ಟಿರಲಿಲ್ಲ. ಹಾಗೆ ಅಂದು ಇದನ್ನು ಸುದೀಪ್ ಅಭಿಮಾನಿಗಳು ಮಾಡಿದ್ರು ಎಂದು ಡಿ ಬಾಸ್ ಅಭಿಮಾನಿಗಳು ಟ್ರೋಲ್ ಕೂಡ ಮಾಡಿರಲಿಲ್ಲ. ಆದರೆ ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶ ಏನಂದ್ರೆ ಇಲ್ಲಿ ಯಾರ ಅಭಿಮಾನಿಗಳು ಪೈರಸಿ ಮಾಡಿಲ್ಲ, ಬದಲಾಗಿ ಪೈರಸಿಯನ್ನು ಶೇರ್ ಮಾಡಿದ್ದಾರೆಯಷ್ಟೇ. ಪೈರಸಿ ಯಾರು ಮಾಡಿದ್ರು ಅನ್ನೋದು ಎಲ್ರಿಗೂ ಗೊತ್ತಿರುವ ವಿಚಾರವೇ. ಅದೇ ಒನ್ ಆ್ಯಂಡ್ ಮೊಳ್ಳಿ ತಮಿಳ್ ರಾಕರ್ಸ್. ಹೀಗಿರುವಾಗ ಈ ರೀತಿಯ ಕೆಸರೆರೆಚಾಟ ಎಷ್ಟು ಸರಿ? ಹಾಗೆ ಇನ್ನೊಂದು ಸ್ಟಾರ್ನ ಚಿತ್ರದ ಪೈರಸಿ ಬಂದಾಗ ವಿಕೃತ ಸಂತೋಷಪಟ್ಟು ಅದನ್ನು ಶೇರ್ ಮಾಡೋದು ಕನ್ನಡಕ್ಕೆ ಮಾಡುವ ದ್ರೋಹವೇ ಸರಿ? ಅದೇನಿರಲಿ, ಅಂದು ಪೈಲ್ವಾನ್ ಚಿತ್ರದ ಪೈರಸಿಯಿಂದ ಆರಂಭವಾದ ಕಿರಿಕ್ ಇದೀಗ ಒಡೆಯನವರೆಗೂ ತಂದು ನಿಲ್ಲಿಸಿದೆ. ಇದರಿಂದ ಅಭಿಮಾನಿಗಳಿಗೆ ಅದೇನು ಖುಷಿಯೋ ಗೊತ್ತಿಲ್ಲ, ಆದರೆ ನಿರ್ಮಾಪಕರು ಮಾತ್ರ ಕಂಗಾಲಾಗಿದ್ದಾರೆ. ಅಷ್ಟೇ ಅಲ್ಲದೆ ಇದು ಕನ್ನಡ ಚಿತ್ರರಂಗಕ್ಕೆ ಮಾರಕ ಅನ್ನೋದು ನಾವು ಇಲ್ಲಿ ಮರೆಯುವಂತಿಲ್ಲ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಕೋಸ್ಟಲ್ ಕನ್ನಡ ಪೇಜ್ಗೆ ವಿಸಿಟ್ ಮಾಡಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ.